ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನೋಡಿ, ಸಂಕ್ರಾಂತಿ ಹಬ್ಬಕ್ಕೆ ಮನೆ ಮುಂದೆ ರಂಗೋಲಿ ಹಾಕಿ ಸೌದೆ ಒಲೆಯಲ್ಲಿ ಅಮ್ಮ ಅಡುಗೆ ಪೊಂಗಲ್ ಮಾಡ್ತಾ ಇದ್ದಾರೆ ನೋಡಿ. ಅಮ್ಮ ಒಂಚೂರು ತೆಗೆದು ತೋರಿಸ್ರಿ, ಮುಚ್ಚಲ ಹಾಕಿಲ್ವಾ? ಅಕ್ಕಿ ಹಾಕಿಲ್ಲ ನೋಡಿ, ನೀರು ಕುದೀತಾ ಇದೆ. ನಾನು ಇಲ್ಲೆಲ್ಲ ಹೋಗ್ತಾ ಇದ್ದೆ, ನೋಡ್ಬಿಟ್ಟು ಓಡ್ ಬಂದೆ. ಸರಿ ಅಮ್ಮ ಮುಚ್ಚ್ರಿ. ಮಡಕೆಗೆಲ್ಲ ನೀವೇ ಡಿಸೈನ್ ಮಾಡಿದ್ದಮ್ಮ? ಮಡಕೆಗೆಲ್ಲ ಅಮ್ಮನೇ ಡಿಸೈನ್ ಮಾಡಿ ನೋಡಿ, ಅಳಿಯ ಮಾಡಿದ್ದಂತೆ. ಚೆನ್ನಾಗಿರುತ್ತಲ್ವ ಹಿಂಗೆ ಮಾಡ್ಕೊಂಡು ತಿನ್ನೋದಕ್ಕೆ. ಮಕ್ಳಿಗೆ ಆಸೆ ಅಂತೆ, ಅದಕ್ಕೋಸ್ಕರ ಮಾಡೋಣ ಅಂತ ಮಾಡ್ತಾ ಇದ್ದಾರೆ ಅಮ್ಮ ನೋಡಿ. ಚೆನ್ನಾಗಿ ರಂಗೋಲಿ ಹಾಕಿ ಅವರೇ ದೊಡ್ಡ ಗಣೇಶ ದೇವಸ್ಥಾನಕ್ಕೆ ಹೋಗಿದ್ದೆ, ಆಟೋದಲ್ಲಿ ಹೋಗ್ತಾ ಇದ್ದೆ, ನೋಡಿದ್ನಲ್ಲ, ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ನಿಲ್ಲಿಸ್ದೆ ಅಮ್ಮ. ಥ್ಯಾಂಕ್ಸ್ ಅಮ್ಮ. ಹಬ್ಬನ ನೋಡಿ ಈ ಥರ ಮಾಡಬೇಕು. ನನಗೆ ನೋಡಿ ತುಂಬ ಖುಷಿಯಾಗೋಯ್ತು ನನಗೆ. ಅದಕ್ಕೆ ಅಮ್ಮ ಒಂದೇ ಒಂದು ವಿಡಿಯೋ ಮಾಡ್ಕೊಳ್ತೀನಮ್ಮ ಅಂತ ಅಂದೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ. ಕಬ್ಬೆಲ್ಲ ಚೆನ್ನೆಲ್ಲ ಕಟ್ಟಿಬಿಟ್ಟು ರಂಗೋಲಿ ಹಾಕಿ ಸೌದೆ ಒಲೆಯಲ್ಲಿ ಪೊಂಗಲ್ ಮಾಡ್ತಾ ಇದ್ದಾರೆ. ಇನ್ನು ಲೇಟು ಇಲ್ದಿರಿ ಅಮ್ಮ ಪೊಂಗಲ್ ಕೊಡ್ರಿ ಅಂತ ಹಾಕಿಸ್ಕೊಂಡು ತಿನ್ಕೊಂಡು ಹೋಗ್ತಾ ಇದ್ದೆ. ಈಗ ಮಾಡ್ತಾ ಇದ್ದಾರೆ ಅಮ್ಮ ನೋಡಿ. ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ವಿಡಿಯೋ ಮಾಡಿದ್ದಕ್ಕೆ ವಡೆ ಕೊಟ್ಟರು. ಥ್ಯಾಂಕ್ಸ್ ಅಮ್ಮ. ವಡೆ ಕೊಟ್ಟರು, ವಡೆ ತಿನ್ಕೊಂಡು ಹೋಗ್ತೀನಿ ನೋಡಿ. ಸಂಕ್ರಾಂತಿ ಹಬ್ಬದ ದಿವಸ ಶ್ರೀ ದೊಡ್ಡ ಗಣಪತಿ ದೇವಾಲಯಕ್ಕೆ ಬಂದಿದ್ದೀನಿ. ದೇವ್ರಿಗೊಂದು ಗಣೇಶನ್ಗೊಂದು ನಮಸ್ಕಾರ ಮಾಡಿಕೊಂಡು, ನಂದು 90,000 ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ ಗಣೇಶನ್ಗೊಂದು ಥ್ಯಾಂಕ್ ಯು ಹೇಳ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ. ಒಳಗೆ ವೀಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ, ಮತ್ತು ತುಂಬ ರಶ್ ಇದೆ ಇವತ್ತು ನೋಡಿ. ಹೋಗೋಣ, ಒಳಗೆ ಹೋಗ್ತೀನಿ ಬನ್ನಿ. ನೋಡಿ ಹಬ್ಬದ ದಿವಸ ಎಷ್ಟು ರಶ್ ಇದೆ. ಲಾಸ್ಟ್ ಒಂದು ವೀಡಿಯೋದಲ್ಲಿ ಕಡಲೆಕಾಯಿ ಪರ್ಸೆದು ವೀಡಿಯೋದಲ್ಲಿ ತೋರಿಸಿದ್ದೀನಿ. ದೊಡ್ಡ ಬಸವಣ್ಣ, ದೊಡ್ಡ ಗಣೇಶ ಇದೆಲ್ಲ ತೋರಿಸಿದ್ದೀನಿ ನೋಡಿ. ಉಪವಾಸ ಅಂತ ಬರ್ತೀವಿ. ಅದೆಲ್ಲ ಕರೆಕ್ಟಪ್ಪ. ಬೇಡ ಅಂತ ಬೇಡ ಅಷ್ಟೇ ಅಲ್ವಪ್ಪ, ನಮ್ಮ ಕರ್ತವ್ಯ ಅಷ್ಟೇ. ಪ್ರಸಾದ ತೊಗೊಂಡು ತಿಂದೆ. ದೊಡ್ಡ ಬಸವಣ್ಣ ನೋಡಕ್ಕಂತ ಬಂದೆ ನೋಡಿ. ಶ್ರೀ ದೊಡ್ಡ ಬಸವಣ್ಣ ದೇವಸ್ಥಾನ. ಇಲ್ಲಿ ಒಂದು ಬಸವಣ್ಣನೂ ಕರ್ಕೊಂಡು ಬಂದಿದ್ದಾರೆ. ಇಷ್ಟೊತ್ತು ಸಂಕ್ರಾಂತಿ ಹಬ್ಬದ್ದು ರಂಗೋಲಿಯಿಂದ ಹಿಡಿದು ಪ್ರತಿಯೊಂದು ವಿಡಿಯೋ ನೋಡಿದ್ದೀರಾ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.